ಯಾವತ್ತು ನನಗೆ ಮೋಸ ಮಾಡ್ತೀನಿ ಅನ್ಕೊಂಡಿದ್ದಿಲ್ಲ. ನಾನೇನು ಮೋಸ ಮಾಡಿದ್ದೀನಿ ನಿನಗೆ? ಮತ್ತೇನು ಮೋಸ ಮಾಡ್ದಿ? ಮದುವೆ ನನಗಿಂತ ಅವನಾಗ್ಯಲ್ಲ ಮುದುಕನ. ಯಾರಿಗಂತ ಹೇಳ್ಬೇಕು, ನಮ್ಮ ಅಪ್ಪಗೆ ನಾವು 8 ಜನ ಮಕ್ಕಳು, ನಾವು ತುಂಬ ಬಡವರು. ಅದಕ್ಕೆ ನಮ್ಮಪ್ಪ ಅವ್ರು ಯಾವತ್ತು ನನಗೆ ಮೋಸ ಮಾಡ್ತೀನಿ ಅನ್ಕೊಂಡಿದ್ದಿಲ್ಲ. ನಾನೇನು ಮೋಸ ಮಾಡಿದ್ದೀನಿ ನಿನಗೆ? ಮತ್ತೇನು ಮೋಸ ಮಾಡ್ದಿ? ಮದುವೆ ನನಗಿಂತ ಅವನಾಗ್ಯಲ್ಲ ಮುದುಕನ. ಯಾರಿಗಂತ ಹೇಳ್ಬೇಕು, ನಮ್ಮ ಅಪ್ಪಗೆ ನಾವು 8 ಜನ ಮಕ್ಕಳು, ನಾವು ತುಂಬ ಬಡವರು. ಅದಕ್ಕೆ ನಮ್ಮಪ್ಪ ಅವ್ರಿಗೆ ಗಂಟು ಹಾಕಿದ್ರು. ಅದಕ್ಕೆ ಇವ್ರನ್ನ ಮದುವೆ ಅದೇ. ನನ್ನಿಂದ ಇನ್ನೂ 7 ಜನ ನನ್ನ ತಂಗಿಯರಿದ್ದಾರೆ. ಅವ್ರು ಮದುವೆ ಮಾಡೋದೆಲ್ಲ ಇವರೇ, ಈ ಪುಣ್ಯಾತ್ಮನೇ. ಅದಕ್ಕೆ ಇವ್ರನ್ನ ಮದುವೆ ಆಗಿದ್ದು. ಹೇಳು, ಇವಾಗ ನನ್ನ ತಪ್ಪ? ನಿನ್ ತಪ್ಪಲ್ಲ, ನಿಮ್ಮ ಅಪ್ಪನ ತಪ್ಪ. ಅವ ಹೆಲ್ಮೆಟ್ ಹಾಕ್ಬೇಕಿತ್ತು. ನಮ್ಮಮ್ಮ ನಮ್ಮಪ್ಪಗೆ ಎಷ್ಟು ಹೇಳಿದ್ರು, ಹೆಲ್ಮೆಟ್ ಹಾಕು ಹೆಲ್ಮೆಟ್ ಹಾಕು ಹೆಲ್ಮೆಟ್ ಹಾಕು ಅಂತ. ಆದರೂ ಅವ್ರು ಕೇಳಿಲ್ಲ. ರೋಡಲ್ಲಿ ಹೋಗುವಾಗ ಬೈಕ್ ಆಕ್ಸಿಡೆಂಟ್ ಆಯಿತು, ತಲೆಯಲ್ಲಿ 20 ಹೊಲಿಗೆ ಬಿದ್ದೋಗುತ್ತಾ? ಹೇಳು, ಇದು ನನ್ನ ತಪ್ಪ? ನಿನ್ ತಪ್ಪ ಅಲ್ಲ, ಹೇಳತ್ತೀನಿ ನಿಮ್ಮ ಅಪ್ಪನ ತಪ್ಪ. ಹೆಲ್ಮೆಟ್ ಹಾಕೋಬೇಕಿತ್ತು. ಅವ ಬಿದ್ದು ಆಕ್ಸಿಡೆಂಟ್ ಮಾಡ್ಕೊಂಡು ಇಸಿನಿಲ್ಲ, ನಮ್ಮ ಜೀವನ ಹಾಳು ಮಾಡಕತ್ತ. ಹೋಗು ಆರಾಮಿರು ಅವ್ನ ಜೊತೆನೆ. ಮತ್ತೆ ಯಾರು ನೋಡ್ತೀವಿ? ಈ ದಿನ ಪುಟ್ಟಿ ಸಿಂಗಲ್ ಐಸ್ ಆಯ್ತೀನ. ಸಿಂಗಲ್ ಹುಡುಗರು ಜೀವನ ಹಾಳಾಗೋಯ್ತು. ನಮ್ಮಂತ ಶಾಪ್ ನಿಮ್ಗೆ ಬಿಡಂಗಿಲ್ಲ. ಹೆಲ್ಮೆಟ್ ಅವರ ಜೀವನವನ್ನೇ ನಾಶ ಮಾಡಿತ್ತು. ನೀವು ಹೆಲ್ಮೆಟ್ ಬಳಸ್ರಿ. ನನ್ನ ಜೀವನ ನಾಶ ಮಾಡ್ತೀವಿ ಹೆಲ್ಮೆಟ್. ನೀವು ಹೆಲ್ಮೆಟ್ ಹಾಕೋರಿ ಹೋಯ್ಕೋತಕ್ಕಿರಿ.